ಸಂದರ್ಭವಿದೆಯಲ್ಲ ಈ ಕಾಡಿನಲ್ಲಿ ಒಂದು ಗೂಡು ಕಟ್ಟಿ ಕುಹು ಕುಹು ಎಂದು ಕರಿತಾ ಇದೆ ಆತನ ಪ್ರೇತಮನನ್ನ. ವಾವ್, ಜುಳು ಜುಳು ಹರಿಯುತ್ತಿರುವ ನೀರು, ನೀರಿನ ಮೇಲೊಂದರ ಮೇಲೆ ಜಿಗಿತಿರುವ ಮೀನು, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೂ ಕೂಡ ಈ ಆಕಾಶದಲ್ಲಿ ನನ್ನ ಪ್ರೇತಮನ ಜೊತೆ ಹಾಡಿ ಕುಣಿಬೇಕು ಅಂತ ಈ ಮನ ಹಂಬಲಿಸ್ತಾ ಇದೆ. ಬೋಲೋಣ ಜನ, ಬೋಲೋಣ ಜನ, ಓ ಜನ ಜನ, ತುಪ್ಪ ಎಷ್ಟೇ ಗಟ್ಟಿದ್ದೆ ಅಂದ್ರೆ ಅದು ಕರಗಲೇಬೇಕು. ಹುಡುಗಿ ಎಷ್ಟೇ ಸುಂದರವಾಗಿ ಇದ್ದಾಳೆ ಅಂದ ಮೇಲೆ ಈ ರೌಡಿ ರಾಜನಿಗೆ ಬೀಳಲೇಬೇಕು. ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಮನೆಯ ಗೊಂಬೆ? ಈ ಸುರ ಸುಂದರಿಯ ಸವಿ ಸುಖ
ನಾನು ಪಡೆಯಲೇಬೇಕು. ಹೇ! ಯಾರವರು? ಓಹೋ, ನೀವಾ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್? Yes, you are right. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಯಾಕೆ ನಿನಗೆ ಭಯನಾ? ಭಯ? ಅದು ನನಗ? ಚಚ್ಚಿ, ಭಯ ಏನಿಲ್ಲ. ಅಂದಾಗೆ ನೀನೇಕೆ ಈ ಕಾಡಿಗೆ ಕ್ವಾಲಿಟಿ ಕತ್ತೆ? ಲೇ ಸುವರ್ಣ, ಕಾಮದ ಹಸವಿನಿಂದ ಕಣ್ಣ ವರಿಸುವ ಈ ರೌಡಿ ರಾಜನಿಗೆ ನೀನು ದೇಹವನ್ನು ಮಾರುತ್ತೀಯ ಎಂದು ಈ ಕಾಡಿಗೆ ನಾನು ಕಾಲಿಟ್ಟೆ. ಏಯ್, ಸಾಕು ಬಾಯ್ ಮುಚ್ಚೋ ಬದ್ಮಾಶ್. ನಿನ್ನಂತ ಕಾಂಪನಿಗೆ ಪ್ರೇಮ ಲೋಕ ತೋರಿಸೋದಕ್ಕೆ ನಾನೇನು ಮಾನ ಕೆಟ್ಟವಳಂತ ತಿಳ್ಕೊಂಡಿದ್ದೇನು? ಏ ರೌಡಿ ರಾಜ್, ನಾನು ಇವ್ರನ್ನ ಆಗರ್ಭ ಶ್ರೀಮಂತ ನಂಜೇಗೌಡರ ತಂಗಿ. ಮೊದಲು ಚೆನ್ನಾಗಿ ತಿಳ್ಕೊಂಡು ಮಾತಾಡು. ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ಅರೆ ಎಂಬ ನಿನ್ನ ಹಾಲಿನ ನೊರೆ ಉಕ್ಕಿ ಬೀಳುತ್ತದೆ. ಅದಕ್ಕಾಗಿ ನೆಕ್ಕಿ ತೀರಿಸಿಕೊಳ್ಳಲೇಬೇಕು. ಅದು ಈ ರೌಡಿ ರಾಜನ ಹುಟ್ಟುಗುಣ. ಏಯ್, ಆಟಕ್ಕೆ ಬಿದ್ದು ಗಡ್ಡ ಕಳೆದುಕೊಳ್ಳಬೇಡ ರೌಡಿ ರಾಜ್. ಆ ಅಧಿಕಾರ ಇರುವುದು ನನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ಉಕ್ಕಿ ಬೀಳುವ ಹಾಲಿನ ನೂರೆ ನೆಕ್ಕಿ ನೋಡ್ತೀನಿ ಅಂತ ಮುಂದೆ ಬಂದಿದ್ದೆ ಆದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹೋಗ್ತೀಯೋ? ಎಚ್ಚರ. ಸಾಕಿನ ಸುವರ್ಣ, ನನಗೆ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ಸೈಲೆಂಟ್ ಆಗಿ ಸೆರಗು ಹಾಸಿದರೆ ಸರಿ, ಇರದಿದ್ದರೆ ಈ ರೌಡಿ ರಾಜನ ಕೈಯಲ್ಲಿ ನಿನ್ನ ದೇಹವಾಗುವುದು ಛಿದ್ರ ಛಿದ್ರ. ಬಿಡ ಕೈನ. ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಲು ಬಂದಿದ್ದೆ ನಿಜವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ ಜೋಕೆ. ಜೋಕೆ? ನನಗೆ ಜೋಕೆ ಹೇಳುವ ಜಿಂಕೆಯ ಮರಿ, ನೀನು ಚಪ್ಪಲಿ ಎತ್ತಿದರೆ ಇದೇ ಬೂಟುಗಾಲಿನಿಂದ ನಿನ್ನನ್ನು ಒದ್ದು ದರನೆ ಎಳೆದುಕೊಂಡು ಹೋಗಿ ನಿನ್ನ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ಏ ಕಾಮ ಪಶುವೆ, ಹೆಣ್ಣಿಗಾಗಿ ಅದೆಷ್ಟು ಜನ ಮಣ್ಣು ತಿಂದು ಹೋಗಿದ್ದಾರೆ ಈ ಭೂಮಿಯಲ್ಲಿ. ಅದರಂತೆ ಏನಾದರೂ ನೀನನ್ನು ಮುಟ್ಟಲು ಬಂದಿದ್ದೆ ನಿಜವಾದರೆ ನಿನ್ನನ್ನು ಕೂಡ ಸುಟ್ಟು ಹಾಕುವ ಶೂರ ಬಂದೇ ಬರ್ತಾನೆ, ನೆನಪಿರ್ಲಿ. ಲೇ ಸೊಕ್ಕಿನ ಸುವರ್ಣ, ಈ ಧರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಶೂರ ಅವನ್ಯಾವನು? ಒಂದು ವೇಳೆ ಬಂದಿದ್ದೆ ಆದ್ರೆ ಅವನ ಜುಟ್ಟು ಹಿಡಿದು ಅವನ ಕೆಟ್ಟ ಶರೀರವನ್ನು ಮೆಟ್ಟಿ ಸೆಳೆ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೆ ಬಾ, ಈ ರೌಡಿ ರಾಜನ ಮನ ತಣಿಸುವ. ಏಯ್, ಸಾಕು ಕೈ ಬಿಟ್ಟು ಮಾತಾಡೋ ಮಂಕಿ. ಏಯ್, ಹೆಣ್ಣಿನ ಶೀಲವನ್ನೇ ಸುಟ್ಟು ಹಾಕುತ್ತೇನೆಂದ ಬಂದ ಕೆಟ್ಟ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಇನ್ನು ದ್ರೌಪದಿ ಮೇಲೆ ಕೈ ಹಾಕಿದ ಕೀಚಕ ಅವಳ ಗಂಡ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಅದರಂತೆ ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಇಡೀ ಊರ್ಗೆನೆ ಪುಂಡನಾಗಿ ಬೆರೆಯುವ ನನ್ನ ಅಣ್ಣ ನಿನ್ನ ರುಂಡವನ್ನ ತೆಗಿತಾನೆ. ನೀನು ಎಚ್ಚರ. ಎಚ್ಚರ? ನನಗೆ ಎಚ್ಚರ ಹೇಳುವ ಹುಚ್ಚು ರಂಡೆ. ಅವನ್ಯಾವನು ಪುಂಡ ಗೋಲಿಯ ಗುಂಡ. ನಾನೇ ಈ ಗುಂಡ ರಾಜ್ಯದಲ್ಲಿ ಪುಂಡನಾಗಿರುವಾಗ ಆ ನನ್ನ ಮಗನ ರುಂಡ ತೆಗೆದು ನಿನ್ನ
ನಿನ್ನ ಗಂಡ ನಾನಾಗುವೆ, ನೀನು ಎಚ್ಚರ. ಏ ಯಪ್ಪ, ನಿನ್ನಂತ ಗೂಂಡ ನನ್ನ ಗಂಡನಾಗಿ ಮಾಡಿಕೊಳ್ಳಕ್ಕೆ ನಾನೇನು ಗತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಬಂದದವರಿಗೆ ಸುಂಕನಂತ ಹೊರಟು ಹೋಗ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಾಚಿ ಈ ನಿನ್ನ ಪ್ರಾಕನ್ನು ಬೆಚ್ಚಿ ಇದೇ ಕಾಡದಲ್ಲಿ ನಿನ್ನ ಶೀಲವನ್ನು ಕಾಚಿ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಈಗ ನಿನ್ನನ್ನು ಯಾರು ಬಿಡಿಸಿಕೊಂಡು ಹೋಗುತ್ತಾರೆಂದು ನಾನು ನೋಡುತ್ತೇನೆ. ನೆನೆಸಿಕೋ ನಿನ್ನ ಪಾಲಿನ ದೇವರನ್ನು. ಬೇಡ. ಅಲ್ಕ ನನ್ನ ಮಗನೇ, ಕೈ ಬಿಡೋ ನನ್ನ. ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟಿ ಬಾರಿಸಲು ನಾಚಿಕೆ ಆಗೋದಲ್ಲೇ ಈ ನಿನ್ನ ಏಸಿ ಜನ್ಮಕ್ಕೆ. ಸುನಾಮಿ ಸುಂಟರ್ ಗಾಳಿ ಬರೋದು ಯಾವಾಗಲಾದ್ರೂ ಒಂದ್ಸಾರಿ. ಅದು ಬರುವಾಗ ಭಯ ಇರುತ್ತೆ ಲೇ. ಅದು ಬಂದ ಮೇಲೆ ಈ ರಾಯಣ್ಣ ಹುಡುಗರದ ಹವ ಇರುತ್ತೆ ಲೇ ಬಚ್ಚ. ನನ್ನ ಕಾಮದ ಕಾರ್ಯಕ್ಕೆ ನೀನು ಕೈ ಹಾಕಿದ್ರೆ ಛಿದ್ರ ಛಿದ್ರವಾಗಿ ಬೀಳೋದು ಈ ನಿನ್ನ ಕೆಟ್ಟ ಶರೀರ. ನಮ್ಮ ಭಾರತೀಯ ಹೆಣ್ಣು ಮುಟ್ಟೋದಕ್ಕಿಂತ ಮುಂಚೆ 100 ಸಲ ಯೋಚನೆ ಮಾಡಿ ಮುಟ್ಟಬೇಕಾಗಿತ್ತು. ಈಗ ಮುಟ್ಟಿದೆ ಅಂದ್ರೆ ನಿನ್ನ ಸುಮ್ಮನೆ ಬಿಡ್ತಾ ಇದೀನಿ ಅಂತಿದೆ ಮರಿ. ಚಾನ್ಸ್ ಇಲ್ಲ ಏನ ಅದು ನನ್ನಂತ ಹೇಳಿ ಕೈಯಿಂದ ನನ್ನ ಏನ. ಏ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಟೆ ಕೊಡಲು ಎತ್ತಿದ್ದಾರೆ. ನಿನ್ನ ಹೆಣ ಬೀಳುವುದು ಎಚ್ಚರ. ಲೇ ಗಜೇಂದ್ರ, ಊರಲ್ಲಿರೋ ಹೆಣ್ಣನ್ನ ಯಾರು ಬೇಕಾದ್ರೂ ನೋಡ್ತಾರೆ. ನಾಟಕದ ಹುಡುಗಿಯ ಮೇಲೆ ಈ ರೌಡಿ ಮಾತ್ರ ಕಣ್ಣಿಡ್ತಾನೆ. ಲೇ ಗಜೇಂದ್ರ, ಈ ಶ್ರೀಮಂತರಿಗೆ ಯಾಚರ. ಲೇ ಕಮಂಗಿ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟಿರ್ಬೇಕಾದ್ರೆ ಇದೇ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿ ಆಗಿರುವಾಗ ನನಗೆಷ್ಟು ಸೊಕ್ಕಿರಬಾರ್ದಿಲ್ಲ. ಲೇ ಸೊಕ್ಕು ತುಂಬಿದ ಸಾವುಕಾರ, ಕೂಲಿ ಕೆಲಸ ಮಾಡೋವನಿಗೆ ಕುಬೇರ ಅಂತ ಕರೀತಾರೆ. ನಿನ್ನಂತ ಕೆಟ್ಟ ಹಲಕ ಕೆಲಸ ಮಾಡೋವನಿಗೆ ಕಂತ್ರಿ ನಾಯಿ ಎಂದು ಕರೀತಾರೆ. ಲೇ ಗಜನ ಅರಿತುಕೊಂಡು ಸುಮ್ಮನೆ ಹೊರಟು ಹೋಗಲೇ ಶಟ. ಲೇ ಗಜೇಂದ್ರ, ಆನೆ ತುಳಿದ್ರೆ ಅರ್ಜಿವಾಗ್ತಾರೆ, ಕುದುರೆ ತುಳಿದ್ರೆ ಗಾಯಗೊಳ್ತಾರೆ. ಈ ರೌಡಿ ರಾಜ ಗಾಣ್ಯ ಹತ್ತಿದ್ರೆ ಮಶಾನ ತೀರ್ತಾರೆ. ಇವಳನ್ನು ಬಿಟ್ಟು ಹೋಗಲು ನಾನೇನು ಹೇಳಿಯಲ್ಲ ಅಂಡರ್ ವರ್ಲ್ಡ್ ರೌಡಿ.
ಇದನ್ನು ಅರಿತು ಇಲ್ಲಿಂದ ಹೊರಟು ಹೋಗಲೇ ಶಾಂಡ. ಲೇ ರಾಜ, ಮಲಗಿರುವ ಹುಲಿನ ಮೊಟ್ಟೆಪ್ಸಿಲ್ಲ ತಟ್ಟೆಪ್ಸಿಲ್ಲ. ನನ್ನ ಮಗನ ಬಡದೆಪ್ಸಿದ್ಯಾ, ಇನ್ನು ಮುಂದೆ ಬಾಯಕಲ್ಲ ಬಾಗದಾಕೋದೆ. ಲೇ ರಾಜ, ಶಾಂಡನೆಂದು ಬಗಳಿದರೆ ಇದೇ ಈ ನನ್ನ ಗಂಟೆ ಕೊಡಲಿ ಹಿಂದ ನಿನ್ನು ಕಂಡಲ್ಲಿ ಕತ್ತರಿಸಿ ನಿನ್ನ ಮಾಂಸಗಳನ್ನು ನಾಯಿ ನರಿಗಳಿಗೆ ಹಂಚಿಬಿಟ್ಟಿನ ಮಗನೇ. ಹುಷಾರ್. ಲೇ ಗಜೇಂದ್ರ, ಸಿಗದಾಗ್ತೀನಿ ಬಡದಾಗ್ತೀನಿ ಅಂದವ್ರು ಎಲ್ಲ ಈ ರೌಡಿ ರಾಜನ ಕಾಲಲ್ಲಿ ಮಣ್ಣು ಮುಕ್ಕಿದ್ದಾರೆ. ಹೋಗಮ್ಮ, ಗಂಡು ಗೊಡಲಿ ಎತ್ತಿದರೆ ಷಂಡನಂತೆ ಓಡಿ ಹೋಗುತ್ತೇನೆಂದು ತಿಳಿದೇನೋ ಬಂಡ ಬಡ್ಡಿಯ ಮಗನೇ. ನಿಮ್ಮಂತ ಪುಂಡರಿಗೆ ನಾನೇ ಗಂಡನಾಗಿರುವಾಗ ಗುಂಡು ಆರಿಸಿ ಬಿಟ್ಟೇನು ಮಗನೇ. ಹುಷಾರ್. ಲೇ ಮಾಂಕಿ ನನ್ನ ಮಗನೇ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ರೆ ತಾನೆ ಗುಂಡು ಆರಿಸೋದು. ಚಿಕ್ಕ ಮಕ್ಕಳ ಹುಡುಗರು ಗೋಲಿ ಬೊಗರಿ ಆಟ ಆಡೋ ಬಂದಕ್ ತಂದ ಹೆದರ್ಸಿದ್ರ ಹೆದರ್ತನಂತ ಮಾಡಲೇ ಮಗನ. ಸುಮ್ಮನೆ ಹೊರಟು ಹೋಗಲೇ ಶಾಂಡ. ಲೇ ಗಜೇಂದ್ರ, ಸುಮ್ಮನೆ ಹೋಗಲು ನಾನೇನು ಹೇಳಿಯಲ್ಲ. ನಿನ್ನನ್ನು ಕಡೆದು ಇವಳನ್ನು ಹೊತ್ತು ಒಯ್ಯಲು ಬಂದ ರೌಡಿ. ಏಯ್! ಲೇ ರಾಜ, ಇವಳನ್ನು ಹೊತ್ತುಕೊಂಡು ಒಯ್ದಿದ್ದಾದ್ರೆ ಈ ಗಜೇಂದ್ರನ ಗಂಟೆ ಕೊಡಲೇ ನಿನ್ನ ಕೊರಳಿಗೆ ಬಿತ್ತೆ ಎಂದು ತಿಳಿದುಕೊಳ್ಳೇ ಮಗನ. ಲೇ ಸೊಕ್ಕಿನ ಸುವರ್ಣ, ಒಂದು ಮಾತು ಹೇಳ್ತೀನಿ ಕೇಳು. एक सिगरेट का मजा अंबर का नीचे है, लड़की को मजा मंच को नीचे है। ಹಲೋ, ಎಕ್ಸ್ಕ್ಯೂಸ್ ಮೀ ರೌಡಿ ರಾಜ, ನಂದು ಒಂದು ಡೈಲಾಗ್ ಇದೆ ಕೇಳು ಮರಿ. मछली तड़पता है पानी के वास्ते, मछली तड़पता है पानी के वास्ते, मगर मैं तड़पता हूँ तेरा खून का वास्ते. हमारा दिल पतर है, पतर में लिखता नाम गजेंद्र है. ಲೇ, ಒಂದು ಹೆಣ್ಣಿನ ಮುಂದಿಟ್ಕೊಂಡು ನನ್ನ ಜೊತೆ ಸರಸ ಆಡ್ಬೇಡ. ಸರಸ ಆಡಿದೆ ಅಂದ್ರೆ ಮಗನೇ, ಈಗ ಈ ರೌಡಿ ರಾಜನ ಕೈಯಲ್ಲಿ ನಿನ್ನ ಹೆಣ ಹೋಗೋದು ಸೋಡೋಗಾಡಕ್ಕೆ. ಈ ಗಜೇಂದ್ರ ಸ್ಟೇಜ್ ಒಳಗೆ ಕಾಲಿಟ್ಟ ಮ್ಯಾಗ ಸುತ್ತ 10 ಜನನು ಹೇಳ್ತೈತಿ, ದೊಡ್ಡ ಮಂಗಡಿ ಒಳಗ ಮೇಡಿ ನಾಗರ ಹಾವು ಸರ್ಪ ಎಡೆ ಎತ್ತಿ ನಿಂತೈತಿ ಅಂತ. ಆನೆ ನಡೆದಿದ್ದೆ ದಾರಿ,
ಯಾವನು ಬರ್ತಾನೋ ಯಾವನು ಕಿತ್ಕೋತಾಳ ಈ ಸ್ಟೇಜ್ನಲ್ಲಿ ನೋಡೇ ಬಿಡೋಣ. ಸನ್ಯಾಸಿಗೆ ಕಾಮ ಬರಬಾರ್ದು. ಈ ಗಜೇಂದ್ರನಿಗೆ ಕೋಪ ಬರಬಾರ್ದು. ಅಕಸ್ಮಾತ್ ಬಂದಿದ್ದೆ ಆದ್ರೆ ನಿಮ್ಮಂತ ರಣ ಹೇಳಿಗಳು ಶಿವನ ಪಾದ ಸೇರುವುದು ಖಂಡಿತ. ಶಿವನ ಹತ್ರ ಹೋದ್ರೆ ವರ ಕೊಡ್ತಾನೆ, ಸಾಧುನ ಹತ್ರ ಹೋದ್ರೆ ದಯೆ ತೋರ್ತಾನೆ. ಈ ರೌಡಿ ರಾಜನ ಹತ್ರ ಬಂದ್ರೆ ಬೂದಿಯಾರ ಹೊಲ್ಲಾನ ಸುಡಗಾಡನೆ ತೋರಿಸ್ತದೆ. ಎಲ್ಲಿಂದ ಬಂದು ನಿನಗೆ ಇಷ್ಟು ಸಕ್ಕಿರ್ಬೇಕಾದ್ರೆ ನಾನು ಇದೇ ಊರಿನವನು. ಇದು ನನ್ನೀರ, ಇದು ನನ್ನ ಸೈನ್ಯ. ನಾನು ಹೇಳಿದ್ದೆ ನಡಿಬೇಕು, ನಡೀತೈತೆ. ಲೇ ಬಡ ಕುನ್ನಿ, ಬಾಯಿಗೆ ಬಂದಂತೆ ಬಗಳಬೇಡ. ಸಮಯ ಸಾಧಿಸಿ ನಿನಗೆ ಬೂದಿಯಾರ ಸುಡುಗಾಡ ಸೇರಿಸಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿ ರಾಜನೇ ಅಲ್ಲ. ನಾನು ಯಾರು ಗೊತ್ತಲ್ಲ. ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮ ರಾಜ. ಲೇ ಗಜೇಂದ್ರ, ಇಷ್ಟಕ್ಕೆ ಮುಗೀತು ಅಂದ ತಿಳ್ಕೊಬೇಡ, ಇನ್ನೂ ಬಾಕಿ ಐತಿ. ಇದನ್ನ ಅರ್ಥ ಸುಮ್ಮನೆ ಬಂದ್ರೆ ಸರಿ, ಇರದಿದ್ದರೆ ನನ್ನ ಕೈಯಲ್ಲಿ ನಿನ್ನ ರುಂಡ ಹಾರೋದು ಖಂಡಿತ. ನೀನು ಗಾಳಿ ಆದ್ರೆ ನಾನು ಬಿರು ಗಾಳಿ. ನೀನು ಬಿರುಗಾಳಿ ಆದ್ರೆ ನಾನು ಸುನಾಮಿ. ಹೋಗು ರೌಡಿ ರಾಜ ಹೋಗು. ನನ್ನ ಸಾವಿಗೆ ನೀನು ಸವಾಲು ಹಾಕಿದರೆ, ನಿನ್ನ ಸಾವಿನ ಸಮಾಧಿನ ಕಟ್ಟದಿದ್ದರೆ ನನ್ನ ಹೆಸರು ರೊಚ್ಚಿಗೆದ್ದ ಗಜೇಂದ್ರನೇ ನೈ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ, ನಿಮ್ಗೆ ತುಂಬಾ ಥ್ಯಾಂಕ್ಸ್. ಕಷ್ಟದಲ್ಲಿ ಸಿಲುಕಿಕೊಂಡು ಒಂದು ಹೆಣ್ಣಿನ ಮಾನ ಹೋಗುತ್ತಿರುವಾಗ ಕಾಪಾಡುವುದೇ ನಮ್ಮಂತ ಗಂಡಸರ ಧರ್ಮ. ಅಂದಾಗೆ ತಮ್ಮ ಹೆಸರು? ನನ್ನ ಹೆಸರು ಸುವರ್ಣ ಅಂತ, ಈ ಊರಿನ ಶ್ರೀಮಂತ ನಂಜೇಗೌಡನ ತಂಗಿ. ಆಯ್ತು ಸುವರ್ಣ, ನಾನಿನ್ನು ಬರುತ್ತೇನೆ. ನಿಂತ್ಕೊಳ್ಳಿ ಗಜೇಂದ್ರ, ನೀವೆಲ್ಲಿಗೆ ಹೋಗ್ತೀರಾ? ನೀವೆಲ್ಲ ಹೋಗ್ತೀರಾ ನಿಮ್ಮ ಹಿಂದೆ ನಾನು ಬರ್ತೇನೆ. ಅಂದ್ರೆ ನಿಮ್ಮ ಮಾತಿನ ಅರ್ಥ? ಈ ನಿನ್ನ ಧೈರ್ಯ ಶೌರ್ಯಕ್ಕೆ ನಾನು ಮನಸ್ಸಾನ ಮೆಚ್ಚಿಕೊಂಡಿದ್ದೇನೆ. ಅದಲ್ಲದೆ ನಿನ್ನ ಗಂಡ ಎಂದು ನನ್ನ ಬಹಳ ಸಂಗಾತಿನಿಗೆ ಮಾಡಿಕೋಬೇಕೆಂಬುದೇ ನನ್ನ ಆಸೆ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಆ ರಾಮನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರೆಯನ್ನು ಗೆಲ್ಲಲಿಲ್ಲ. ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರೆಯನ್ನು ಗೆಲ್ಲಲಿಲ್ಲ. ಅಂದಾಗೆ ನೀನು ನನ್ನನ್ನು ಗೆಲ್ಲುತ್ತೀಯ ಸುವರ್ಣ? ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಯಾಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಹಿಡಿಂಬೆ ಗೆಲ್ಲಲಿಲ್ಲವೇನು? ಶಿವನ ಮೇಲೆ ಮನಸ್ಸು ಮಾಡಿದ ಗಂಗಾ ಮಾತೆಗೆ ಗೆಲ್ಲಲಿಲ್ಲವೇನು? ಅದರಂತೆ ನಾನು ಕೂಡ ನಿನ್ನನ್ನು ಗೆಲ್ಲದೆ ಬಿಡಲಾರೆ. ಸುವರ್ಣ, ನಾನು ನಿನ್ನ ಮಾತಿಗೆ ಒಪ್ಪಲಾರೆ. ಒಪ್ಪದೆ ಹೋದರೆ ನೀನೇ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದೆ ಅಂತ ಕುಳಿತ ಜನರ ಮುಂದೆ ಹೇಳ್ತೀನಿ. ಸುಮ್ಮನೆ ಇದೆಲ್ಲ ರಿಸ್ಕ್ ಯಾಕೆ ಗಜೇಂದ್ರ? ಒಂದೇ ಒಂದ್ಸಾರಿ ಐ ಲವ್ ಯು ಅಂತ ಹೇಳ್ಬಿಡು ಸಾಕು. ಇವಳಿಗೆ ಕಾಮದ ಪಿತ್ತು ನೆತ್ತಿಗೇರದಂತೆ ಕಾಣುತ್ತದೆ.
ಇವಳಿಂದ ಪಾರಾಗಬೇಕಾದರೆ ಸುಳ್ಳು ನಾಟಕ ಮಾಡಲೇಬೇಕ. ಐ ಲವ್ ಯು ಸ್ವರ್ಣ, ಐ ಲವ್ ಯು. ಐ ಲವ್ ಯು ಟು ಯು ಗಜೇಂದ್ರ, ಐ ಲವ್ ಯು. ನಿನ್ನ ಕಣ್ಣಿನ ರೆಪ್ಪೆ ಹಾಗೆ ನಾನು ತಾಯಿ, ಬಿಸಿಲು ಮಳೆಯೇರ ಬಂದರು ನಿನ್ನ ಸೇರಿ. ನನ್ನ ಪ್ರೀತಿ ಅಪರಂಜಿ, ನನ್ನಕ್ಕಿ ಕುಲಗಂಜಿ, ನಾ ಅಂದ್ರ ಬಾಳ ಕಾಳಜಿ, ಹೋ ನಾ ಅಂದ್ರ ಬಾಳ ಕಾಳಜಿ, ಹೋ ಜೀವ ಹೋದ್ರೂ ಚಿಂತಿಲ್ಲ, ಯಾರಿಗೂ ಅಂಜಲ್ಲ, ಎಂದೆಂದಿಗೂ ನಾನೇ ನಿನ್ನಲ್ಲ. ನಿನ್ನ ಹೊರತ ಬೇರೆ ಚಿಂತಿಲ್ಲ, ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಕೂಡಿ ಕೂಡಿ ನನಗೆ ನಾವು ಪ್ರೀತಿ
Bye-bye. ಆಯ್ತು ಸ್ವರ್ಣ ಹೋಗಿ ಬಾ ಟಾಟಾ ಬಾಯ್ ಬಾಯ್